ಬಿಜೆಪಿ ಸಂಪರ್ಕದಲ್ಲಿ ರೌಡಿಗಳಿದ್ದಾರೆ ಅನ್ನೋ ಒಂದು ವಿಚಾರ ಏನಿದೆ, ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪಬ್ಲಿಕ್ ಟಿವಿ ಸತತವಾಗಿ ವರದಿಯನ್ನ ಬಿತ್ತರಿಸಿದ ನಂತರ ಮುಖ್ಯಮಂತ್ರಿಗಳು ಪ್ರತಿಕ್ರಿಯೆ ಕೊಡುವಂತಹ ಕೆಲಸ ಮಾಡಿದ್ದಾರೆ. ನಾವು ಯಾವುದೇ ರೌಡಿಗಳನ್ನ ನಮ್ಮ ಪಕ್ಷಕ್ಕೆ ಸೇರಿಸಿಕೊಂಡಿಲ್ಲ ಅನ್ನೋ ವಿಚಾರವನ್ನ ಹೇಳ್ತಾರೆ. ಅದು ಈಗ ಪದೇ ಪದೇ ವಿಚಾರ ಸುದ್ದಿ ಬಿತ್ತರ ಆದ್ಮೇಲೆ ಕೊಟ್ಟಿರುವಂತಹ ರಿಯಾಕ್ಷನ್. ಅದಕ್ಕೂ ಮುಂಚೆ ಈ ಫೈಟರ್ ರವಿ ಅಥವಾ ಈ ಸೈಲೆಂಟ್ ಸುನಿಲ್ ನ ವಿಚಾರಕ್ಕೆ ಮುಖ್ಯಮಂತ್ರಿಗಳ ರಿಯಾಕ್ಷನ್ ನೋಡ್ಬೇಕು. ಅವ್ರು ಹೆಂಗ್ ಹೇಳಿದ್ರು ಅಂತ ಹೇಳಿದ್ರೆ, ಕಾಂಗ್ರೆಸ್ ಪಕ್ಷದಲ್ಲಿ ನಿಲ್ವ ಹಾಗಾದ್ರೆ ರೌಡಿ ಶೀಟರ್ಗಳು ಅವ್ರನ್ನ ಒಮ್ಮೆ ಚೆಕ್ ಮಾಡ್ಕೊಳ್ಳಿ ಅಂತ. ಅಂದ್ರೆ ಅವ್ರೇನೋ ಮಾಡ್ತಾರೆ ಅಂದ್ರೆ ನೀವು ಹಾಗೆ ಮಾಡ್ತೀರಾ ಹಾಗಾದ್ರೆ ಅನ್ನೋದು ಪ್ರಶ್ನೆ ಕೂಡ ಹುಟ್ಕೊಂಡಿತ್ತು. ಸೊ ಇದೆಲ್ಲ ಆದ್ಮೇಲೆ ಬೆಳವಣಿಗೆಗಳಾದ್ಮೇಲೆ ಕಂಟಿನ್ಯೂಸ್ ಆಗಿ ಸಾಕಷ್ಟು ಜನ ರೌಡಿ ಶೀಟರ್ಗಳು ಬಿಜೆಪಿಯ ಸಂಪರ್ಕದಲ್ಲಿದ್ದಾರೆ, ಬಿಜೆಪಿ ಪಕ್ಷಕ್ಕೆ ಸೇರ್ಕೊಂಡಿದ್ದಾರೆ ಅನ್ನೋ ವಿಚಾರಗಳು ಬಂದಾಗ ಈಗ ಮುಖ್ಯಮಂತ್ರಿಗಳು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಯಾವಾಗ ಇಲ್ಲ ನಾವು ಯಾರು ಕೂಡ ರೌಡಿ ಶೀಟರ್ಗಳನ್ನ ಸೇರಿಸ್ಕೊಂಡಿಲ್ಲ ಅನ್ನೋ ವಿಚಾರವನ್ನ ಅವ್ರು ಹೇಳ್ತಾರೆ. ಸೊ ಆ ಥರದ್ದು ಏನಾದರೂ ಇತ್ತು ಅಂತ ಹೇಳಿದ್ರೆ ಅದು ನೋಡ್ತೀನಿ ಅನ್ನೋ ರೀತಿಯ ಉತ್ತರವನ್ನ ಕೂಡ ಅವ್ರು ಕೊಟ್ಟಿದ್ದಾರೆ. ಸೊ ಕೆಲವೊಂದಿಷ್ಟು ಅವರದ್ದೇ ಸಚಿವರುಗಳು, ಸೊ ಅವರದ್ದೇ ಶಾಸಕರುಗಳು ಒಂದ್ ರೀತಿ ಪರವಾಗೂ ಹೇಳಿಕೆಯನ್ನ ಕೊಡ್ತಾರೆ, ಬಂದ್ರೆ ಏನಾಗ್ಬಿಡತ್ತೆ ಅನ್ನೋ ರೀತಿಯಲ್ಲಿ. ಇದ್ರ ಬಗ್ಗೆ ನಾನು ಹೆಚ್ಚಿಗೆ ಮಾತಾಡೋಕ್ಕೆ ಇಚ್ಛೆಪಡೋದಿಲ್ಲ. ನಿಮ್ಗೆ ಇಂಟ್ರೆಸ್ಟ್ ಇರ್ಬೋದು, ನಮಗೆ ಪಕ್ಷಕ್ಕೆ ಯಾವುದೇ ರೌಡಿಗಳನ್ನು ನಾವು ಎಂಟರ್ಟೈನ್ ಮಾಡಲ್ಲ, ಅವ್ರಿಗೆ ಯಾವುದೂ ಅವಕಾಶಗಳನ್ನು ಕೊಡೋದಿಲ್ಲ, ಬಹಳ ಸ್ಪಷ್ಟವಾಗಿದೆ. ಹೀಗಾಗಿ ನಮ್ಮ ನಿಲುವಿನಲ್ಲಿ ಯಾವುದೇ ಬದಲಾವಣೆ ಇಲ್ಲ, ಪ್ರಶ್ನೆನೇ ಇಲ್ಲ. ಏನಾಗ್ತಿದೆ ನಾವು ನಮ್ಮದು ಅದೇ ನೋಡ್ರಿ, ಇದ್ರ ಬಗ್ಗೆ ನಾನು ಹೆಚ್ಚಿಗೆ ಮಾತಾಡೋಕ್ಕೆ ಇಚ್ಛೆಪಡೋದಿಲ್ಲ. ನಿಮ್ಗೆ ಇಂಟ್ರೆಸ್ಟ್ ಇರ್ಬೋದು, ನಮಗೆ ಪಕ್ಷಕ್ಕೆ ಯಾವುದೇ ರೌಡಿಗಳನ್ನು ನಾವು ಎಂಟರ್ಟೈನ್ ಮಾಡಲ್ಲ, ಅವ್ರಿಗೆ ಯಾವುದೂ ಅವಕಾಶಗಳನ್ನು ಕೊಡೋದಿಲ್ಲ, ಬಹಳ ಸ್ಪಷ್ಟವಾಗಿದೆ. ಹೀಗಾಗಿ ನಮ್ಮ ನಿಲುವಿನಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಇದು ಮುಖ್ಯಮಂತ್ರಿಗಳ ಪ್ರತಿಕ್ರಿಯೆ. ಅವ್ರು ಹೇಳೋದು ಪ್ರಕಾರ ಇಲ್ಲ, ನಾವು ಯಾವುದು ಕೂಡ ಎಂಟರ್ಟೈನ್ ಮಾಡೋಲ್ಲ ರೌಡಿಗಳಿಗಾಗಲಿ, ಆ ಥರದವ್ರನ್ನ ಯಾರನ್ನು ಕೂಡ ಪಕ್ಷಕ್ಕೆ ಸೇರಿಸ್ಕೊಳ್ಳಲ್ಲ ಅಂತ. ಇದೇ ಮುಖ್ಯಮಂತ್ರಿಗಳು ಮಾತನಾಡುವಂಥ ಸಂದರ್ಭದಲ್ಲಿ ಸೈಲೆಂಟ್ ಸುನಿಲ್ನ ವಿಚಾರದಲ್ಲಿ ಬಹಳ ಸೈಲೆಂಟ್ ಆಗಿ ಆನ್ಸರನ್ನು ಕೊಟ್ಟಿದ್ರು, ಅವ್ರ ಪಕ್ಷದಲ್ಲಿ ಇಲ್ವಾ ಅಂತ ಹೇಳಿ. ಈಗ ನೋಡಿದ್ರೆ ಸಾಲು ಮೇಲೆ ಸಾಲು ಅನ್ನೋ ರೀತಿಯಲ್ಲಿ ಒಂದು ಕಡೆ ಸೈಲೆಂಟ್ ನಾಗ ಅಥವಾ ಏನು ವಿಲ್ಸನ್ ಗಾರ್ಡನ್ ನಾಗ ನೆನೆ ಸೋಮಣ್ಣ ಅವರ ಮನೆಗೆ ಹೋಗ್ತಾನೆ ಅಂತ ಅವರ ಕಚೇರಿಗೆ ಹೋಗಿ ಮಾತುಕತೆಯನ್ನು ಮಾಡ್ಕೊಂಡ್ಬರ್ತಾನೆ, ಮತ್ತೊಂದು ಕಡೆ ಸೈಲೆಂಟ್ ಸುನಿಲ್ ಒಂದು ವೇದಿಕೆಯಲ್ಲಿ ಕಾಣಿಸ್ಕೊಳ್ತಾನೆ, ಅದರಲ್ಲಿ ಶಾಸಕರ ಆದಿಯಾಗಿ ಬಿಜೆಪಿಯ ಸಂಸದರು ಕೂಡ ಇರ್ತಾರೆ.